ಇರುವುದು ಡಿ ವಿ ಜಿ ಗುಂಡಪ್ಪನವರ 133ನೇ ಜಯಂತ್ಯೋತ್ಸವವನ್ನು ನಗರಸಭಾ ಕಾರ್ಯಾಲಯದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಇಲ್ಲೇ ಹುಟ್ಟಿ ಬೆಳೆದು ಹೆಚ್ಚು ಇದು ಸಾಹಿತಿ ಕ್ಷೇತ್ರದಲ್ಲಿ ಕೊಡುಗೆ ಅಪಾರವಾಗಿ ತಂದುಕೊಟ್ಟ ಕೀರ್ತಿ ನಮ್ಮ ಮುಳಬಾಗಿಲು ಮೂಡಲ ಹೆಬ್ಬಾಗಿಲು ಕ್ಷೇತ್ರಕ್ಕೆ ಸಲ್ಲಬೇಕಾಗಿರುತ್ತೆ. ನಮ್ಮ ಡಿ ವಿ ಜಿ ಗುಂಡಪ್ಪ ಸಾಹಿತಿ ರವರ ಅನುಭವಗಳನ್ನು ಈಗಾಗಲೇ ನಿಮಗೆಲ್ಲ ತಿಳಿದಿರುತ್ತೆ. ಈ ವಿಷಯವಾಗಿ ನಾಳೆ ನಾವು ನಮ್ಮ ನಗರಸಭಾ ಕಾರ್ಯಾಲಯದ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾಹಿತಿ ಸಂಕೇತರಾದ ಸನ್ಮಾನ್ಯ ಶ್ರೀ ಡಿ ವಿ ಜಿ ಗುಂಡಪ್ಪ ಸಾಹಿತಿಕಾರರು ಮೂಡಲ ಹೆಬ್ಬಾಗಿಲಿನಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ಅವರ ಗೌರವಾರ್ಥವಾಗಿ ಈಗಾಗಲೇ ಡಿ ವಿ ಜಿ ಗುಂಡಪ್ಪ ಸರ್ಕಲನ್ನು ಮಾಡಿದ್ದೀವಿ. ಇನ್ನು ಆ ಡಿ ವಿ ಜಿ ಗುಂಡಪ್ಪನವರ ವೃತ್ತವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಾಗೇಶ್ ಸಾಹೇಬರು ಆದೇಶ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಅನುದಾನ ನಾನು ಕೊಡಿಸ್ಕೊಡ್ತೀನಿ ಅಂತ ನನಗೆ ಮೌಖಿಕವಾಗಿ ತಿಳಿಸಿರೋದ್ರಿಂದ ನಾವು ಅಭಿವೃದ್ಧಿಪಡಿಸಲು ಆ ವೃತ್ತವನ್ನು ಅಭಿವೃದ್ಧಿಪಡಿಸಿ ಡಿ ವಿ ಜಿ ಗುಂಡಪ್ಪ ಅವರ ಹೆಸರು ಇರುವಂತೆ ನಾವು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಈ ಮೂಲಕ ಸುದ್ದಿವಾಹಿನಿ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತೇನೆ. ಮೂಡಲ ಕಿರಣ ಸುದ್ದಿ ವಾಹಿನಿಯ ಮುಖಾಂತರ ಮನವಿ ಮಾಡುವುದೇನು ಅಂತ ಹೇಳಿದ್ರೆ, ನಮ್ಮ ಮುಳುಬಾಗಿಲಿನಲ್ಲಿ ಹುಟ್ಟು ಬೆಳೆದಂತಹ ನಮ್ಮ ಎಲ್ಲ ರಾಜ್ಯ ಸನ್ಮಾನ್ಯ ಶ್ರೀ ಡಿ ವಿ ಗುಂಡಪ್ಪನವರ 133ನೇ ಜಯಂತಿಯನ್ನು ಪ್ರತಿ ವರ್ಷವೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಳುಬಾಗಿಲು ನಗರದಲ್ಲಿ ತಾಲೂಕಿನಲ್ಲಿ. ಆದರೆ ಯಾಕೋ ಏನೋ ಮಂಡ್ಯ ಜಿಲ್ಲೆಗೆ ನೀರು ಕೊಟ್ಟರು ಅನ್ನೋ ಒಂದೇ ಕಾರಣಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯರವರ ಫೋಟೋನ ಅಲ್ಲಿನ ಪ್ರತಿ ರೈತ ಕುಟುಂಬದಲ್ಲಿ ಪ್ರತಿ ಮನೆಯಲ್ಲಿನೂ ಅಳವಡಿಸ್ಕೊಂಡಿದ್ದಾರೆ. ಮಂಕುತಿಮ್ಮನ ಕಗ್ಗ ಅಂತ ಮಹಾಕಾವ್ಯವನ್ನು ಕೊಟ್ಟಂಥ ಭೀಷ್ಮ ಪಿತಾಮಹ ನಮ್ಮ ಡಿ ವಿ ಗುಂಡಪ್ಪನವರನ್ನ ಇಲ್ಲೇ ಹುಟ್ಟು ಬೆಳೆದಿದ್ದರು, ವಿಶ್ವವಿಖ್ಯಾತರಾದರು, ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾದರು, ಸಾಮಾನ್ಯ ಜನರು ಕೂಡ ಅರ್ಥ ಆಗುವಂಥ ಕವನಗಳನ್ನು ರಚನೆ ಮಾಡಿದ್ರು. ಆ ಕವನಗಳ ಸ್ಫೂರ್ತಿ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಲ್ಲೂ ಒಂದು ಚೈತನ್ಯ ತುಂಬುವಂಥ ಕವನಗಳೇ ಆಗಿದ್ದವು. ಮಕ್ಕುಂತಿಮ್ಮನ ಕಗ್ಗದ ಬಗ್ಗೆ ನಾನು ವಿಶೇಷವಾಗಿ ಏನು ಹೇಳಬೇಕಾಗಿಲ್ಲ. ಅಂಥ ಮಹಾನ್ ಭಾವನೆಗೆ ಇಲ್ಲಿ ಹುಟ್ಟು ಬೆಳೆದಂಥ ಮಹಾನ್ ಭಾವನೆಗೆ ಇಲ್ಲಿ ಒಂದು ನೆಲೆ ಇಲ್ಲ. ಅವರು ವಾಸ ಮಾಡ್ತಕ್ಕಂಥ ದೊಡ್ಡ ಮನೆಯನ್ನು ಆ ಕಾಲದಲ್ಲೇ ಸರ್ಕಾರಿ ಶಾಲೆಗೆ ಕೊಟ್ಬಿಟ್ರು. ಅವರು ವಿದ್ಯಾಭ್ಯಾಸದ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ, ಅಲ್ಲಿ ಇವತ್ತು ಕೂಡ ಓದಿದಂಥವರು ಕೆ ಎ ಎಸ್ ಅಧಿಕಾರಿಗಳಾಗಿದ್ದಾರೆ, ಐ ಎ ಎಸ್ ಅಧಿಕಾರಿಗಳಾಗಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಐ ಪಿ ಎಸ್ ಅಧಿಕಾರಿಗಳೇ, ರಾಜಕೀಯ ವ್ಯಕ್ತಿಗಳಾಗಿದ್ದಾರೆ. ಆದರೂ ಎಲ್ಲೋ ನಮ್ಮಲ್ಲಿ ಒಂದು ಕೊರತೆ ಎದ್ದು ಕಾಣ್ತಾ ಇದೆ, ನಾವು ಅವರಿಗೆ ಸರಿಯಾದ ಸ್ಥಾನಮಾನ ಈ ತಾಲೂಕಲ್ಲಿ ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು. ಹಾಗಾಗಿ ನಾವು ನಗರಸಭೆಯನ್ನು, ತಹಸೀಲ್ದಾರ್ ಸಾಹೇಬ್ರನ್ನ ಮತ್ತು ಮಂತ್ರಿಗಳನ್ನು ಕಡಕಳಿಯಾಗಿ ಬೇಡ್ಕೊಳ್ತಾ ಇದ್ದೀವಿ, ಈ ಅವಧಿಯಲ್ಲಾದರೂ ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಿ ಆ ಮಹಾನ್ ಭಾವನದ ಆಳೆತ್ತರದ ಒಂದು ದೊಡ್ಡ ಮೂರ್ತಿ ಪ್ರತಿಷ್ಠಾಪನೆ ಆಗಲೇಬೇಕು ಅಂತೇಳ್ಬಿಟ್ಟು ಮುಳುಬಾಗಿಲು ತಾಲೂಕಿನ ನಗರದ ನಮ್ಮೆಲ್ಲರ ಇಚ್ಛೆ ಆಸೆ ಆಸಕ್ತಿನೂ ಇದೆ. ನಾವೆಲ್ಲ ನಿಮ್ಮ ಜೊತೆನಲ್ಲಿ ಕೈ ಜೋಡಿಸೋದಕ್ಕೆ ತಯಾರಾಗಿದ್ದೀವಿ. ಹಾಗಾಗಿ ನಾಳೆ ಏನು 133ನೇ ಜಯಂತಿಯನ್ನು ಡಿ ವಿ ಗುಂಡಪ್ಪನವರ ಇದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡೋಣ, ಜನಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋಣ. ಮತ್ತು ನಾಳೆಯೇ ಹಿಂದೆ ಏನಾಯಿತು ಅನ್ನೋದು ಬೇಡ, ನಾಳೆ ಒಂದು ಒಳ್ಳೆಯ ನಿರ್ಧಾರ ತಗೊಂಡು ಮುಂದಿನ ಪೀಳಿಗೆಗೆ ನಮ್ಮ ಅಜ್ಜನ ನಮ್ಮ ಮುಳುಬಾಗಿಲು ತಾಲೂಕಿನ ಕೀರ್ತಿಯನ್ನು ಎತ್ತು ತೋರಿಸುವಂಥ ಒಂದು ಒಳ್ಳೆಯ ಕಾರ್ಯ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಂತೇಳ್ಬಿಟ್ಟು ಅವರು ಮಾಡೋದಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ನಮ್ಮ ಮಾನ್ಯ ಮಂತ್ರಿಗಳು ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ನಾವು ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಗಮನಕ್ಕೆ ತರುವಂಥದ್ದು ನಮ್ಮ ಕೆಲಸ, ಯಾಕೆಂದರೆ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ, ಜಿಲ್ಲಾ ಪೂರ್ತಿ ಓಡಾಡಬೇಕು, ಹೆಚ್ಚೆಚ್ಚು ಕೆಲಸ ಇರೋದ್ರಿಂದ ಈ ನಾಗರಿಕರಾಗಿ ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ ಅವ್ರ ಗಮನಕ್ಕೆ ಮತ್ತೆ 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 ತರುವಂಥದ್ದು. ಈ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಆಗಲಿ. ಈಗಾಗಲೇ ಶಾಲೆಗಳು ರಜಾ ಇರೋದ್ರಿಂದ ಕಾಲೇಜು ಮಟ್ಟದಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಲ್ಲಿ ನಮ್ಮ ಮಂಕುತಿಮ್ಮನ ಕಗ್ಗ ಭೀಷ್ಮ ಪಿತಾಮಹ ಡಿ ವಿ ಗುಂಡಪ್ಪನವರ ಬಗ್ಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಮತ್ತು ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮುಖಾಂತರ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಸರ್ಕಾರದ ಕಡೆಯಿಂದಲೇ ಆಗಬೇಕು, ಆಮೇಲೆ ಸಂಘ ಸಂಸ್ಥೆದ ಕಡೆಯಿಂದ ನಾವೆಲ್ಲರೂ ಮಾಡೋದು ಕೂಡ ತಯಾರಿದ್ದೀವಿ. ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಣ, ಒಳ್ಳೆಯ ಕಾರ್ಯಕ್ರಮವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಮುಳುಬಾಗ್ಲಲ್ಲಿ ಸುತ್ತಮುತ್ತ ನಡೆಯುವಂಥ ಎಲ್ಲ ಸುದ್ದಿಗಳನ್ನು ತುಂಬ ಡೀಟೇಲ್ ಆಗಿ ನಿಮಗೆ ಕೊಡ್ತಾರೆ. ಅಂದರೆ ಯೂಟ್ಯೂಬ್ ಚಾನಲ್ ಅಂತ ನೀವು ನೋಡಬೇಕು ಅನ್ನೋದಾದರೆ ನೀವು ಸಬ್ಸ್ಕ್ರೈಬ್ ಆಗಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಗೊತ್ತೇ ಇದೆ. ನೀವು ಮೂಡಲ ಕಿರಣ ಅಂತ ಟೈಪ್ ಮಾಡಿದ್ರೆ ನಿಮಗೆ ಆ ಒಂದು ಐಕಾನ್ ಓಪನ್ ಆಗುತ್ತೆ. ಓಪನ್ ಆದಾಗ ಒಂದು ಕಡೆಗೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಮಾರ್ಕಲ್ಲಿರುತ್ತೆ. ಸೊ ನೀವು ಅದನ್ನು ಬಟನ್ ಒತ್ತಿದ್ರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ಅದಲ್ಲದೆ ಅಪ್ಡೇಟ್ಸ್ ನ್ಯೂಸ್ ಬೇಕು ಅನ್ನೋದಾದ್ರೆ ನಿಮಗೆ ಆ ಎಲ್ಲ ನ್ಯೂಸ್ಗಳ ಮಾಹಿತಿ ಬೇಕು ಅನ್ನೋದಕ್ಕೆ ನೀವು ಆ ಬೆಲ್ ಬಟನ್